ರೀತಿಯ ಸೂಕ್ತ ಕಾರಣವನ್ನ ನೀಡಬೇಕಾಗುತ್ತೆ ಇವತ್ತಿನ ಮೀಟಿಂಗ್ಗೆ ಬರದೇ ಇರುವವರು ಅನ್ನುವಂತ ಕಾರಣಕ್ಕಾಗಿ, ಅಥವಾ ಇವತ್ತು ಒಂದು ವೇಳೆ ಬರದೇ ಇದ್ರೆ ಅವರ ಶಾಸಕ ಸ್ಥಾನವನ್ನ ವಜಾ ಮಾಡುವಂತಹ ಪ್ರಕ್ರಿಯೆಯನ್ನು ಕೂಡ ಮಾಡಬಹುದು, ಅಥವಾ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಅವರನ್ನ ಇವತ್ತು ತೆಗೆದುಹಾಕುವಂತಹ ಸಂದರ್ಭ ಕೂಡ ಇದೆ. ಅದೇ ಕಾರಣಕ್ಕಾಗಿ ಕಾನೂನು ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವಂತಹ ಕಾರಣಕ್ಕಾಗಿ ಚಿಂಚೋಳಿ ಶಾಸಕ ಉಮೇಶ್ ಜಾಧವ್ ಅವರು ಸಭೆಗೆ ಗೈರು ಹಾಜರ ಆದ್ರೂ ಕೂಡ ಇವೆಲ್ಲದರಿಂದ ತಪ್ಪಿಸಿಕೊಳ್ಳೋದಕ್ಕೆ ಹೊಸ ಪ್ಲಾನ್ ಅನ್ನ ಮಾಡಿದ್ದಾರೆ ಅವರು. ಉಮೇಶ್ ಜಾಧವ್ ಅವರು ಹೊಸ ತಂತ್ರ ಮಾಡಿದ್ದೇನೆಂದ್ರೆ, ಫ್ಯಾಕ್ಸ್ ಮೂಲಕ ಸಿದ್ದರಾಮಯ್ಯ ಅವರಿಗೆ ಜಾಧವ್ ಅವರು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ, ಅಂದ್ರೆ ಫ್ಯಾಕ್ಸ್ ಮೂಲಕ ಕಳುಹಿಸಿದ್ದಾರೆ ಲೆಟರ್ ಅನ್ನ ಅವರು, ಯಾಕೆ ನಾನು ಸಭೆಗೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸೂಕ್ತವಾದಂತಹ ಕಾನೂನನ್ನ ಕೊಟ್ಟಿದ್ದಾರೆ. ಫ್ಯಾಕ್ಸ್ ಮೂಲಕ ಗೈರಿಗೆ ಸಬೂಬನ್ನ ಕೊಟ್ಟಿದ್ದಾರೆ ಉಮೇಶ್ ಜಾಧವ್ ಅವರು. ಶಿಸ್ತು ಕ್ರಮದಿಂದ ಪಾರಾಗೋದಕ್ಕೆ ಒಂದು ಹೊಸ ದಾರಿಯನ್ನ ಹುಡ್ಕೊಂಡಿದ್ದಾರೆ, ಫ್ಯಾಕ್ಸ್ ಮೂಲಕ ಗೈರಿಗೆ ಉತ್ತರವನ್ನ ಸಬೂಬನ್ನ ಕೊಟ್ಟಿದ್ದಾರೆ. ಜೊತೆಗೆ ಉಮೇಶ್ ಜಾಧವ್ ಹಾಗೆ ಗೋಕಾಕ ಶಾಸಕರ ಜೊತೆ ಗುರುತಿಸಿಕೊಂಡಿದ್ರು ಉಮೇಶ್ ಜಾಧವ್. ಸಾಕಷ್ಟು ಕುತೂಹಲ ಕೂಡ ಕೆರಳಿಸಿದೆ ಈಗ ಉಮೇಶ್ ಜಾಧವ್ ಅವರ ಮುಂದಿನ ನಡೆ. ಬಿಜೆಪಿ ಮಡಿಲು ಸೇರ್ತಾರಾ ಉಮೇಶ್ ಜಾಧವ್? ಯಾಕಂದ್ರೆ ಸಿಎಲ್ಪಿ ಮೀಟಿಂಗ್ಗೆ ಬರಲೇಬೇಕು ಅನ್ನುವಂತಹ ವಿಪ್ಪನ್ನ ಜಾರಿಗೊಳಿಸಿದ್ರು ಕೂಡ ಉಮೇಶ್ ಜಾಧವ್ ಸಭೆಗೆ ಗೈರಾಗಿದ್ದಾರೆ. ಜೊತೆಗೆ ತಮ್ಮ ತಲೆಯನ್ನು ಉಳಿಸ್ಕೊಳ್ಳೋದಿಕ್ಕೆ ಈ ಒಂದು ಕ್ರಮದಿಂದ ಅವರ ಅದರಿಂದ ಪಾರಾಗೋದಿಕ್ಕೆ ಫ್ಯಾಕ್ಸ್ ಮೂಲಕ ಕಾರಣವನ್ನ ಕೊಟ್ಟು ನಾನು ಈ ಕಾರಣಕ್ಕಾಗಿ ನಾನು ಬರ್ತಾ ಇಲ್ಲ ಅನ್ನುವಂತಹ ಸಬೂಬನ್ನ ನೀಡಿದ್ದಾರೆ. ಫ್ಯಾಕ್ಸ್ ಮೂಲಕ ಉತ್ತರವನ್ನ ಕೊಟ್ಟು ನಾನು ಯಾವ ಕಾರಣಕ್ಕಾಗಿ ಬರ್ತಾ ಇಲ್ಲ ಇವತ್ತಿನ ಸಭೆಗೆ ಗೈರಾಗ್ತಿದ್ದೀನಿ ಅನ್ನೋದನ್ನ ಹೇಳೋದ್ರ ಮೂಲಕ ಯಾವ ರೀತಿಯ ಕ್ರಮ ಇತ್ತು ಅಂದ್ರೆ, ಒಂದ್ ವೇಳೆ ಶಿಸ್ತು ಕ್ರಮವನ್ನ ನಾವು ಮಾಡ್ತೀವಿ ತೆಗೆದುಕೊಳ್ಳೇ ಕೊಡ್ತೀವಿ ಅನ್ನುವಂತಹ ಮಾತನ್ನ ಕೂಡ ಸಿದ್ದರಾಮಯ್ಯ ಅವರು ಹೇಳಿದ್ರು. ಆ ಒಂದು ಕಾರಣಕ್ಕಾಗಿ ಈಗ ಉಮೇಶ್ ಜಾಧವ್ ಅವರು ತಾನು ಈ ಶಿಸ್ತು ಕ್ರಮದಿಂದ ಪಾರಾಗೋದಿಕ್ಕೆ ಹೊಸ ತಂತ್ರವನ್ನ ಹೂಡಿದ್ದಾರೆ, ಹೊಸ ದಾರಿಯನ್ನ ಕಂಡು ಹಿಡಿದಿದ್ದಾರೆ ಉಮೇಶ್ ಜಾಧವ್ ಅವರು. ಫ್ಯಾಕ್ಸ್ ಮೂಲಕ ಗೈರಿಗೆ ಸಬೂಬನ್ನ ಕೊಟ್ಟಿದ್ದಾರೆ ಉಮೇಶ್ ಜಾಧವ್. ಹಾಗೆಯೇ ಗೋಕಾಕ್ ಶಾಸಕರ ಜೊತೆ ಕೂಡ ಇವರು ಗುರುತಿಸಿಕೊಂಡಿದ್ರು, ಅತೃಪ್ತ ಶಾಸಕರಲ್ಲಿ ಇವರು ಕೂಡ ಇದ್ರು. ಆ ಕಾರಣಕ್ಕಾಗಿ ಸಾಕಷ್ಟು ಕುತೂಹಲ ಕೆರಳಿಸಿತ್ತು, ಉಮೇಶ್ ಜಾಧವ್ ಅವರು ಬರ್ತಾರಾ ಇಲ್ವಾ ಅನ್ನುವಂಥದ್ದು ಇವರಿಗೂ ಕೂಡ ವಿಪ್ ಜಾರಿಯಾಗಿತ್ತು. ಆದ್ರೆ ಎಷ್ಟೇ ವಿಪ್ ಜಾರಿ ಆದ್ರೂ ಕೂಡ ಇವರು ಇವತ್ತಿನ ಸಿಎಲ್ ಮೀಟಿಂಗ್ಗೆ ಬಂದಿಲ್ಲ. ಆದ್ರೆ ಅದಕ್ಕೆ ಕ್ರಮವನ್ನ ಕೈಗೊಳ್ತಾರೆ ಅನ್ನುವಂತಹ ಕಾರಣಕ್ಕಾಗಿ ಸಬೂಬನ್ನ ಕೊಟ್ಟು ಫ್ಯಾಕ್ಸ್ ಮೂಲಕ ಗೈರಿಗೆ ಉತ್ತರವನ್ನ ನೀಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಫ್ಯಾಕ್ಸ್ ಮೂಲಕ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿದ್ದಾರೆ, ಅದರ ಮೂಲಕ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ನಾನು ಇವತ್ತಿನ ಸಭೆಗೆ ಬಂದಿಲ್ಲ, ಈ ಕಾರಣದಿಂದಾಗಿ ನನಗೆ ಇವತ್ತಿನ ಸಿಎಲ್ಪಿ ಮೀಟಿಂಗ್ ಅಲ್ಲಿ ಹಾಜರಾಗೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ ಅನ್ನುವಂತಹ ಫ್ಯಾಕ್ಸ್ ಅನ್ನ ಮಾಡೋದ್ರ ಮೂಲಕ ಮೊದಲೇ ನಾನು ಇನ್ಫಾರ್ಮ್ ಮಾಡಿದ್ದೆ ಅನ್ನೋದನ್ನ ಕೂಡ ಹೇಳುವಂತಹ ಪ್ರಯತ್ನ ಆಗುತ್ತೆ, ಶಿಸ್ತು ಕ್ರಮದಿಂದ ಪಾರಾಗುವಂತಹ ಪ್ರಯತ್ನ ಆಗುತ್ತೆ. ಆದ್ರೆ ಎಷ್ಟೇ ಪ್ರಯತ್ನಗಳು ಮಾಡಿದ್ರು ಕೂಡ ಇವರ ಮುಂದಿನ ನಡೆ ಏನು ಅನ್ನೋದು ಇರುವಂತಹ ಪ್ರಶ್ನೆ. ಯಾಕಂದ್ರೆ ಬಿಜೆಪಿಯನ್ನ ಸೇರ್ತಾರಾ? ಹಾಗಾದ್ರೆ ಅತೃಪ್ತರ ಗುಂಪಲ್ಲಿ ಇವರು ಕೂಡ ಒಬ್ಬರು ಇದ್ದಾರೆ ಉಮೇಶ್ ಜಾಧವ್ ಅವರು. ಹಾಗಾಗಿ ಬಿಜೆಪಿ ಮಡಿಲನ್ನ ಸೇರ್ತಾರಾ ಉಮೇಶ್ ಜಾಧವ್ ಅನ್ನುವಂತಹ ಪ್ರಶ್ನೆಗೆ ಈ ಎಲ್ಲ ಒಂದು ಅವರು ಕೊಡುವಂತಹ ಕಾರಣಗಳಾಗಿರ್ಬೋದು ಸಬೂಬುಗಳು ಸ್ಪಷ್ಟನೆಯನ್ನ ನೀಡ್ತಾ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಒಟ್ಟಾರೆ ಅತೃಪ್ತರ ಜೊತೆಗಿದ್ದವರು ಕೂಡ ಅನೇಕರು ಸಿಎಲ್ಪಿಗೆ ಹಾಜರಾಗಿದ್ದಾರೆ. ಯಾಕಂದ್ರೆ ಒಂದ್ ಕಡೆ ವಿಪ್ ಅನ್ನು ಕೂಡ ಜಾರಿಗೊಳಿಸಲಾಗಿದೆ, ಅತೃಪ್ತರು ಯಾರಿದ್ರು ಕೂಡ ನಾವು ಈ ಒಂದು ಸಿಎಲ್ಪಿ ಮೀಟಿಂಗ್ಗೆ ಹಾಜರಾಗ್ತೀವಿ ಅನ್ನುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಉಳಿದವರ ಕತೆ ಏನು ಅನ್ನೋದು ಈಗಿರುವಂತಹ ಪ್ರಶ್ನೆ. ಇನ್ನಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ.